ಆನೆ ಬೀದಿಯಲ್ಲಿ ಬರಲು ಶ್ವಾನ ತಾ ಬೊಗಳುವುದು, ಶ್ವಾನ ಬೊಗಳುವುದೆಂದು ತಾ ಬೊಗಳಿದರೆ ಆನೆ ಮಾನ ಹಾನಿಸಿರುವ ಜ್ಞಾ ತಿಳ್ಯಾರ. ಹೌದು ಹೌದ್ರಿ ಪಾಪ. ಅದಕ್ಕೆ ರಮೇಶಣ್ಣ ಏನಾತ್ರಿ ಸರ, ಒಂದು ರಾಜ ಬೀದಿ ಒಳಗ ಅಂಬಾರಿಯನ್ನು ಹೊತ್ತುಕೊಂಡು ಅಂಬಾರಿ ಒಳಗೆ ಮಹಾರಾಜನನ್ನು ಕೂಡಿಸಿಕೊಂಡು ಆನೆ ತನ್ನ ವಯ್ಯಾರದೊಳಗೆ ಬೀದಿ ಒಳಗೆ ಹೊಂಟಿರ್ತದ. ಹೌದು ಹೌದ್ರಿಪ್ಪ. ಈ ಆನೆ ಬರುವುದನ್ನು ನೋಡಿಕೊಂಡು ಒಂದು ಸಂಧಿ ಒಳಗೆ ಬಿದ್ದಿರ್ತಕ್ಕಂತ ಬೀದಿ ಕಂಟ್ರಿ ನಾಯಿ ಏನ್ ಮಾಡ್ತದ್ರಿಪ್ಪ, ಆನೆ ವೈಭವವನ್ನ ನೋಡಿ ಸಹಿಸಿಕೊಳ್ಳಾರದೆ ರಾಜ ಬೀದಿ ಒಳಗೆ ಹೋಗ್ತಕ್ಕಂತ ಆನೆ ಕಡೆ ಮುಖ ಮಾಡಿ ಹಲ್ಲು ತೆರಕೊಂಡು ತನ್ನ ಬಾಯಿ ಕಿಸ್ತು ಅವ್ವ ಅಂತ ಹೇಳಿ ಬೊಗಳ್ತದ. ಹೌದು ಹೌದ್ರಿಪ್ಪ. ಯಾಕ ಆನೆ ಅಂಬಾರಿ ಒಳಗೆ ಮಹಾರಾಜನನ್ನ ಕುತ್ತರಿಸಿಕೊಂಡು ಹೊಂಟಿದ್ದು ಆನೆಯ ವೈಭವವನ್ನು ಇದು ಸಹಿಸಿಕೊಳ್ಳಾರ ಸಲುವಾಗಿ ಆನೆ ಮೇಲೆ ಸಿಟ್ಟಾಗಿ ಹೊಟ್ಟೆ ಕಿಚ್ಚಿನಿಂದ ಇದು ಬೊಗಳಾಕ ಶುರು ಮಾಡ್ತೀರಿ, ನಾಯಿ ಬೊಗಳುತ್ತದ. ಹೌದು ಹೌದ್ರಿ. ಅದಕ್ಕ ಇದು ನಾಯಿ ಬೊಗಳಾದತ್ತು ತಿಳ್ಕೊಂಡು ಆನೆ ಏನಾರ ಮಹಾರಾಜನನ್ನು ಹೊತ್ತುಕೊಂಡು ಅಂಬಾರಿಯನ್ನು ಹೊತ್ತುಕೊಂಡು ಹೋಗ್ತಕ್ಕಂತ ಆನೆ ಯಕ್ಕೋಚಿತ ಬೀದಿ ಕಂಡ್ರಿ ನಾಯಿ ಬೊಗಳಾದ ತಿಳ್ಕೊಂಡು ಆನೆ ಜೇರ ಬೊಗಳಿದ್ರ ನಾಯಿಗತಿ ಏನಕತ್ರಿಪ್ಪ, ಆ ನಾಯಿಕ್ಕಿಂತಲೂ ಕೀಳಾತ ತಿಳ್ಕೊಂಡು ಆನೆ ಇದ್ರ ಜೋಡಿ ಗಂಟು ಬಿದ್ರೆ ನಂದೇ ಮರ್ಯಾದೆ ಕಮ್ಮ ತಿಳ್ಕೊಂಡು ತನ್ನಷ್ಟಕ್ಕೆ ತಾನು ಮಹಾರಾಜನನ್ನು ಹೊತ್ತುಕೊಂಡು ರಾಜವೈಭವದೊಳಗ ಹೋಗ್ತಿರ್ತದ ಒಡ್ಡೋಲುಗದೊಳಗ. ಹೌದು ಹೌದ್ರಿಪ್ಪ. ಅವಾಗ ನಾಯಿ ಅಂತಿರ್ತತ್ತ ಮೂಲಾಗ ಸರದ ನಿಂತು ಏನತ್ರಿಪ್ಪ, ಮಗಂದು ರಾಜನ್ನ ಹೊತ್ತುಕೊಂಡು ಅಂಬಾರಿ ಹೊತ್ತುಕೊಂಡು ರಾಜ ಬೀದಿ ಒಳಗೆ ಹೊಂಟಾದ, ನಾ ಬಗಳಿದ್ರೆ ಮಗಂದು ತಲೆ ಬಾಗಿಸಿಕೊಂಡು ಸುಮ್ ಹೊಂಟದಂದ್ರ ಇದು ನನಗೇ ಅಂಜಿ ಹೊಂಟಾದ ಅಂತ ತಿಳ್ಕೊತಿತ್ತ. ನಾಯಂತಿತ್ತ. ಅದಕ್ಕೆ ಆನೆ ಯಾಕೆ ಹೊಂಟಿತ್ತು, ತನ್ನ ಮರ್ಯಾದೆಗೆ ಅಂಜಿ ತಾ ಹೋದ್ರ ಇದು ನನಗೆ ಅಂಜಾದ ತಿಳ್ಕೊಂಡು ಇದು ಬೀದಿ ಕಂಟ್ರಿ ನಾಯಿ ತಿಳ್ಕೊಂಡದ. ಹೌದು ಹೌದು ಸರಿಪ್ಪ. ಅದಕ್ಕೆ ಜಗತ್ತಿನೊಳಗ ಪ್ರಪಂಚ ಬಹಳ ವಿಶಾಲ ಐತಿ, ಬಹಳ ವಿಶಾಲ ಐತಿ. ಎಷ್ಟೋ ಸಿದ್ರಾಗಿ ಹೋಗ್ಯಾರ, ಶರಣರಾಗಿ ಹೋಗ್ಯಾರ, ಮಾಂತ್ರಾಗಿ ಹೋಗ್ಯಾರ, ಕಲಾವಂತರು ಹೋಗ್ಯಾರ, ಕ್ರೀಡಾಪಟುಗಳು ಆಗಿ ಹೋಗಿದ. ಇಂಥ ಮಹಾನ್ ಮಹಾನ್ ವ್ಯಕ್ತಿ ಒಳಗ ಇದು ಸಾಹಿತ್ಯ ಅನ್ನುವಂತಹದ್ದೊಂದು ಸಾಗರ ಐತಿ. ಐತೈತ್ರಿಪ್ಪ. ಅದಕ್ಕ ಹೇಳಿದ್ರೆ ಇನ್ನೊಂದು ಮಾತ, ಸಾಹಿತ್ಯ ಎಂಬುದು ಒಂದು ಸಾಗರ, ಈಜಲು ಬಲು ಬೇಜರ ಈಜಿದಾಗ ಸಿಗುವುದು ಸುಖದ ಸಾಗರ ಅಂತ ಹೇಳ್ಯಾರ. ಅದಕ್ಕೆ ನಾವು ನೀವು ರಮೇಶಣ್ಣ ಇದು ಸಾಗರದಂತಹ ವಿದ್ಯಾದೊಳಗೆ ಇನ್ನೂ ಸಾಸಿವಿ ಕಾಳಿನಷ್ಟು ಸಹಿತ ನಾವು ಕಲಿತಿಲ್ಲ. ಅದಕ್ಕ ಇಂಥ ಒಂದು ಸಾಹಿತ್ಯದ ಸಮುದ್ರವನ್ನು ನಾವು ಹುಟ್ಟಿ ಎಷ್ಟೋ ಜನ್ಮಗಳನ್ನು ಕಳೆದರೂ ಸಹಿತ ನಾವು ಸಿಗುವುದಿಲ್ಲ. ಅದಕ್ಕ ಈ ಸಾಗರದ ಮಹಿಮೆ, ಈ ಭೂಮಿಯ ಮಹಿಮೆ, ಹೆತ್ತು ಹೊತ್ತು ಹಡೆದಿರ್ತಕ್ಕಂತ ಈ ನಮ್ಮ ತಾಯಿಯ ಮಹಿಮೆ ಎಷ್ಟು ಹೊಗಳಿದ್ರು ಎಷ್ಟು ಹಾಡಿದ್ರೂ ತೀರುವುದಿಲ್ಲ. ಬಹಳ ಕಡಿಮೆ ಐತಿ. ಅದಕ್ಕೆ ಈ ಭೂಮಿಯ ಋಣ, ಈ ತಾಯಿಯ ಋಣ, ಮತ್ತು ಈ ಸಾಹಿತ್ಯದ ಋಣ, ಸತ್ಯ ಶರಣ ಋಣ ಎಷ್ಟು ಜನ್ಮ ತಿರುಗಿ ಬಂದು ಎಷ್ಟು ಹಾಡಿದ್ರು ಸಹಿತ ತೀರುವುದಿಲ್ಲ. ಅದಕ್ಕೆ ನಾವು ನೀವು ಈಗ ನಮ್ಮ ಹಡೆದಿರ್ತಕ್ಕಂಥ ತಾಯಿ ಒಂಬತ್ತು ತಿಂಗಳ ತನ್ನ ಒಡಲಿನೊಳಗಿಟ್ಟುಕೊಂಡು ಎಷ್ಟೋ ಕಷ್ಟ ಕಾರ್ಪಣ್ಯಗಳು ಸುಖ ಸಂತೋಷಗಳನ್ನು ಎನ್ನಲಾರದೆ ತಾನು ಎಷ್ಟೇ ಸಾವಿರ ಕಷ್ಟ ಬಂದರೂ ಸಹಿತ ತನ್ನ ಕುತ್ತಿಗೆಗೆ ಬಂದರೂ ಸಹಿತ ನುಂಗಿ ನನ್ನ ಹೊಟ್ಟೆ ಒಳಗಿನ ಕಂದ ಸರಿಯಾಗಿ ಬಾಳಲಿ, ಹುಟ್ಟಿರ್ತಕ್ಕಂಥ ಕಂದ ಒಳ್ಳೆಯವನಾಗಲಿ ತಿಳ್ಕೊಂಡು ಆಶೆ ಇಟ್ಟುಕೊಂಡು ಸಾವಿರ ಕಂಟಕ ಸಾವಿರ ದುಃಖಗಳನ್ನು ನುಂಗಿ ತಾಯಿ ಹಡಿತಾಳ್ರಿ. ಪ್ರಸೂತಿ ಟೈಮದೊಳಗ ಏನಾಕತ್ರಿಪ್ಪ, ತನ್ನ ಮೈ ಒಳಗಿರ್ತಕ್ಕಂಥ ರಕ್ತ ಎರಡೂ ದಡಿ ಸೋಸಿ ಹೋಗ್ತಕ್ಕಂಥ ಹೊಳಿ ಹ್ಯಾಂಗ ಹರಿದು ಹೋಗ್ತದ, ಹೋದ್ರೂ ಸಹಿತ ತನ್ನ ಜೀವದ ಕಡೆ ಲಕ್ಷ್ಯ ಕೊಡುದಿಲ್ಲ, ತನ್ನ ಮಗುವಿನ ಮುಖ ನೋಡುವುದ್ರೊಳಗೆ ತಲ್ಲೀನಾಗಿರ್ತಾಳ. ಹೌದು ಹೌದ್ರಿಪ್ಪ. ತನ್ನ ಕಷ್ಟ ಎಲ್ಲ ಮಗುವಿನ ಮುಖದೊಳಗೆ ಮರಿತಾಳ. ಅದಕ್ಕೆ ನನ್ನ ಹುಟ್ಟಿದ ಕಂದ ಚೆನ್ನಾಗಿ ಬಾಳಲಿ ಬೆಳಗಿಲತ್ತ ತಿಳ್ಕೊಂಡು ಅನೇಕ ತರದ ಆಸೆಗಳನ್ನು ಇಟ್ಟುಕೊಂಡಿರ್ತಾಳ. ಅದಕ್ಕೆ ತನ್ನ ತಾಯಿ ಆಸೆಯನ್ನು ಈಡೇರಿಸುವುದನ್ನು ಬಿಟ್ಟು ವಿನಾಶವಾಗಿರ್ತಕ್ಕಂಥ ಮಗ ಏನ್ ಮಾಡ್ತಾನ್ರಿಪ್ಪ, ಅಡ್ಡ ದಾರಿ ಹಿಡಿದ್ರ ಮಗ ಹುಟ್ಟಿದ್ದು ಸ್ವಾರ್ಥಕ್ಕ ಆಗುದಿಲ್ಲ. ಅದು ತಾಯಿ ಋಣ ತೀರಿಸದಂಗ ಆಗುದಿಲ್ಲ, ಈ ಭೂಮಿ ಋಣ ತೀರಿಸದಂಗ ಆಗುದಿಲ್ಲ. ಇದು ಈ ಶರಣರ ನಡೆದಾಡತಕ್ಕಂಥ ಭೂಮಿ ಸಾಹಿತ್ಯ ಬರೆದಿಟ್ಟಿರ್ತಕ್ಕಂಥದ್ದು ಎಷ್ಟು ಹಾಡಿದ್ರು ಸಹಿತ ಕಡಿಮೆ.